कल्याणाद्भुतगात्राय कामितार्थप्रदायिने श्रीमद्वेङ्कटनाथाय श्रीनिवासाय ते नमः। श्रीनिवासाय ते नमः। ಪಟ್ಟಾಭಿಷೇಕವಾಯಿತು. ಈ ನಾಡಿನ ಜವಾಬ್ದಾರಿಯನ್ನು ಇನ್ನು ಮುಂದೆ ಅವನೇ ನಿರ್ವಹಿಸಿಕೊಂಡು ಹೋಗುತ್ತಾನೆ. ಆದರೆ ಏನು ರಾಜಮಾತೆ? ನನ್ನ ಪುತ್ರ ಈ ನಾಡಿನ ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸಿಕೊಂಡು ಹೋಗುತ್ತಾರೆ ಎಂಬುದೇ ಚಿಂತೆಯಾಗಿದೆ. ನೀವು ಚಿಂತಿಸದಿರಿ, ಇನ್ನು ಮುಂದೆ ರಾಜ್ಯದ ಜವಾಬ್ದಾರಿಯನ್ನು ನಾನೇ ನೋಡಿಕೊಳ್ಳುತ್ತೇನೆ. ನೀವು ನಿಶ್ಚಿಂತೆಯಿಂದ ಅರಮನೆಗಿದ್ದೇನೆ. ಹಾಗೆ ನಾಡಿನ ಜನರಿಗೆ ಒಳ್ಳೆಯದೇ ಆಗಲಿ ಎಂದು ಕೊಂಡಾಡುತ್ತೇನೆ. And like a toy.
ಯುವರಾಜನನ್ನು ಬರಮಾಡಿಕೊಳ್ಳಬೇಕೆಂದು ಕೊಂಡಿದ್ದೆನು. ಆದ್ದರಿಂದ ಎಲ್ಲ ಯುವರಾಜನನ್ನು ಈಗಾಗಲೇ ರಾಜರು ಆತನಕ್ಕೆ ಆಗಮಿಸುತ್ತಿದ್ದಾರೆ. ಹಾಗಾದರೆ ಬರಮಾಡಿಕೊಳ್ಳಿ ಅವರನ್ನು. ಮೈಸೂರಿನಿಂದ ಮೈಸೂರು ಮಹಾರಾಜರು ಆಗಮಿಸುತ್ತಿದ್ದಾರೆ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಕಾಂಬೋಡಿ ರಾಜರುಗಳು ಆಗಮಿಸುತ್ತಿದ್ದಾರೆ. ನೋಟ ಬಂಗಾರವಾಯಿತೆ, ಶಿವಲ್ಲಿ ಮಾತೆ ಮಾಣಿಕ್ಯವಾಯಿತೆ. ನೋಟ ಬಂಗಾರವಾಯಿತೆ, ಶಿವಲ್ಲಿ ನಗುವೆ ನವರತ್ನವಾಯಿತೆ. ಸ್ನೇಹ ಮಹಾರಾಜರುಗಳು ಆಗಮಿಸುತ್ತಿದ್ದಾರೆ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ಹಾಡುವಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ. ಹಾಡುವಾರೋ ಪ್ರೇಮ ಜೀವಿ. ಇಲ್ಲಿ ಮೂಡಿತು ವೆಂಕಟ
ಅಂದಗಾತಿ ಗೋಪಿ ನೋಡು, ಜಂಬಗಾತಿ ಭಾಮಿ ನೋಡು, ತುಂಬು ಮನದ ರುಕ್ಮಿಣಿ ಮನಸ್ಸು ನೋಡು. ಮಧುರಾ ನಗರಿಯ ಕನಸು ನೋಡು, ಮಧುರಾ ನಗರಿಯ ಕನಸು ನೋಡು. ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಚೆಲುವ ಕೃಷ್ಣನ ನೋಡು, ಚೆಲುವೆ ರಾಧೆಯ ನೋಡು, ಬೃಂದಾವನವ ನೋಡು ಬಾ. ಗೆಜ್ಜೆ ಮರ್ತು ಲಜ್ಜೆ ಮರ್ತು, ಗೆಜ್ಜೆ ಮರ್ತು ಲಜ್ಜೆ ಮರ್ತು, ನಿನ್ನ ನೀನೇ ಮರ್ತು, ಬಣ್ಣ ಕದ್ದುದನ್ನು ಮರ್ತು, ಕುಣಿ ಕುಣಿಯುತ್ತ ನೀ ಬಾ. ಗೆಜ್ಜೆ ಮರ್ತು ಲಜ್ಜೆ ಮರ್ತು, ನಿನ್ನ ನೀನೇ ಮರ್ತು, ಬಣ್ಣ ಕದ್ದುದನ್ನು ಮರ್ತು, ಕುಣಿ ಕುಣಿಯುತ್ತ ನೀ ಬಾ. ಆಗ ನೋಡು ರಾಧಕೃಷ್ಣ ಸತ್ಯಭಾಮಿ ಮುದ್ದು ಕೃಷ್ಣ, ಆಗ ನೋಡು ರಾಧಕೃಷ್ಣ ಸತ್ಯಭಾಮಿ ಮುದ್ದು ಕೃಷ್ಣ, ನಿನ್ನ ಜೊತೆಯಲ್ಲಿ ತಾನಲಿಯುವನು, ನಿನ್ನ ಮನದಲ್ಲಿ ಬಂದು ನೆಲೆಸುವನು. ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಚೆಲುವ ಕೃಷ್ಣನ ನೋಡು, ಚೆಲುವೆ ರಾಧೆಯ ನೋಡು, ಬೃಂದಾವನವ ನೋಡು ಬಾ. ಅಂದಗಾತಿ ಗೋಪಿ ನೋಡು, ಜಂಬಗಾತಿ ಭಾಮಿ ನೋಡು, ತುಂಬು ಮನದ ರುಕ್ಮಿಣಿ ಮನಸ್ಸು ನೋಡು. ಮಧುರಾ ನಗರಿಯ ಕನಸು ನೋಡು, ಮಧುರಾ ನಗರಿಯ ಕನಸು ನೋಡು. ಆ ಆ ಕಿರುಬೆರಳನಿಗಿರಿ ಎತ್ತಿದ ಧೀರನು ನಮ್ಮ ಕೃಷ್ಣನು, ವಿಷಕಾಳಿಂಗನ ಹೆಡೆಯಲಿ ನಾಟ್ಯವನಾಡಿದ ಮಹಿಮನು. ಕಿರುಬೆರಳನಿಗಿರಿ ಎತ್ತಿದ ಧೀರನು ನಮ್ಮ ಕೃಷ್ಣನು, ವಿಷಕಾಳಿಂಗನ ಹೆಡೆಯಲಿ ನಾಟ್ಯವನಾಡಿದ ಮಹಿಮನು. यदा यदा हि धर्मस्य ग्लानिर्भवति भारत, अभ्युत्थानम् अधर्मस्य तदात्मानं सृजाम्यहम्, परित्राणाय साधूनां विनाशाय च दुष्कृताम्, धर्म संस्थापनार्थाय संभवामि युगे युगे, संभवामि युगे युगे, संभवामि युगे युगे.
ಮಾಡುವಂತೆ ಡಂಗೂರ ಸಾರಿಸಿ ಬಿಡು. ಇದು ಸಾಧ್ಯವಿಲ್ಲ ಮಹಾಪ್ರಭು. ಮಂತ್ರಿಗಳೇ, ನಾನು ಹೇಳಿದ್ದನ್ನ ಮಾಡುವುದು ನಿಮ್ಮ ಕರ್ತವ್ಯವಲ್ಲವೇ? ನನ್ನ ಆಜ್ಞೆಯನ್ನು ಪರಿಪಾಲಿಸಿ. ಯಾರಲ್ಲೇ ಇನ್ನು ಮುಂದೆ ರಾಜ್ಯದಲ್ಲಿ ಎಲ್ಲರೂ ಸಂಗೀತದ ಮೂಲಕವೇ ಮಾತನಾಡಬೇಕೆಂದು ಡಂಗುರ ಸಾರು. ಇದು ರಾಜ್ಯಾಜ್ಞೆ. ತಪ್ಪಿ ನಡೆದರೆ ಕಠಿಣ ಶಿಕ್ಷೆಗೆ ಗುರಿಪಡಿಸುತ್ತಾರೆ ಎಂದು ತಿಳಿತು. ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ಸಂಗೀತದ ಮೂಲಕವೇ ಮಾತನಾಡಬೇಕಂತೆ. ಅದನ್ನು ಮೀರಿ ನಡೆದವರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸುತ್ತಾರಂತೆ. ಆ ಆ ಆ ಆ ಮಹಾಪ್ರಭು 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 ನಿಮ್ಮ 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 ಕುದುರೆಯ ಲಾಯಕ್ಕೆ ಬೆಂಕಿ ಬೆಂಕಿ ಬಿದ್ದಿದೆಯಂತೆ. ಬೆಂಕಿ ಬಿದ್ದಿದೆ ಎಂದರೆ ಎಂತ ಆಘಾತಕಾರಿ ವಿಚಾರವಲ್ಲವೇ? ಮಂತ್ರಿಗಳೇ, ಮೊದಲಿವರು ನಮ್ಮ ಆನೆಯ ಕಾಲುಗಳಿಂದ ತುಳಿಸಿ ಬಿಡಿ. ಸಾಧ್ಯ ಇಲ್ಲ ಮಹಾಪ್ರಭು. ಮಂತ್ರಿಗಳೇ, ನಾನು ಯಾರು? ನೀನು ಯಾರು? ನನ್ನ ಆಜ್ಞೆಯನ್ನು ಪರಿಪಾಲಿಸಿ. ಯಾರಲ್ಲೇ ಇವನನ್ನು ಮಂತ್ರಿಗಳೇ, ಆದರೂ ಈ ಯೋಜನೆ ಸರಿ ಬರುತ್ತಿಲ್ಲ. ನೋಡು, ನನ್ನ ಪ್ರಜೆಗಳಿಂದ ಎಲ್ಲ ಗಲಾಟೆ ಮಾಡುತ್ತಾ ಕುಳಿತಿದ್ದಾರೆ. ಅವರನ್ನು ಹೇಗಾದರೂ ಮಾಡಿ ಸಮಾಧಾನ ಮಾಡಬೇಕಲ್ಲವೇ? ಅದಕ್ಕಾಗಿ ಇನ್ನು ಮುಂದೆ ನನ್ನ ಪ್ರಜೆಗಳೆಲ್ಲರೂ ಕೂಡ ನೃತ್ಯದ ಮೂಲಕ ಮಾತನಾಡುವಂತೆ ಡಂಗುರ ಸಾರಿಸಿ. ಹೇಗೆ ಸಾಧ್ಯ ಮಹಾಪ್ರಭು? ಸಾಧ್ಯ ಇಲ್ಲ. ಮಾತವಿಲ್ಲದನ್ನು ಸಾಧಿಸಿ ತೋರಿಸುತ್ತೇ ಈ ಮೂರ್ಖ ರಾಜನ ಗುರಿಯಲ್ಲವೇ? ನನ್ನ ಆಜ್ಞೆಯನ್ನು ಪರಿಪಾಲಿಸು. ಯಾರಲ್ಲಿ ಮಾತ ಹೇಳಿದರೆ ಡಂಗುರ ಸಾರಿ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೆರ ನೆರಿ ಸೂರ್ಯ ಬಂದ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ ಕೂಗಿತು. ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಪಳ್ಗುಟ್ಟೈತೆ. ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಪಳ್ಗುಟ್ಟೈತೆ. ಅಕ್ಕಿ ಆರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಅಕ್ಕಿ ಆರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ. ಮಂಗ ಮರಗೇರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ. ಯಾಕ್ಲೇ ಹನುಮಂತಣ್ಣ ಗುರುಗುಟ್ತೀಯ? ಮಂಗ ಮರಗೇರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ. ರಾಜ್ಯದವರು ನಮ್ಮ ಮೇಲೆ ನಿಮ್ಮ ಮೇಲೆ ನನ್ನ ರಾಜ್ಯದ ಮೇಲೆ ಪಕ್ಕದ ರಾಜ್ಯದವರು ಯುದ್ಧ ಮಾಡಲು ಬರುತ್ತಿದ್ದಾರೆ ಎಂದರೆ ಎಂತ ರಾಜಕಾರಣ ವಿಚಾರವಲ್ಲವೇ? ಅದನ್ನು ಯುದ್ಧದ ಮೂಲಕ ಇರುತ್ತಿದ್ದೀರಾ? ಮಂತ್ರಿಗಳೇ,
ಇಂದಿನಿಂದ ಬದಲಾಗುತ್ತಿದ್ದೇನೆ. ನನಗೆ ಇಂದು ಜ್ಞಾನೋದಯವಾಯಿತು. ಇಂದಿನಿಂದ ನಮ್ಮ ನಾಡಿನ ಮೂಲೆ ಮೂಲೆಗಳಲ್ಲೂ ಕೂಡ ಕನ್ನಡ ನಾಡು ನುಡಿಯ ಸಂಸ್ಕೃತಿ ಹಾಡುಗಳು ಮೊಳಗಿ ಬರುತ್ತವೆ. ಓಹೋ ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ ಗಂಧದ ಗುಡಿ, ಚಂದದ ಗುಡಿ ಶ್ರೀಗಂಧದ ಗುಡಿ. ಆಹಾ ಆಹಾ ಓಹೋ